ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಈಗ ಸಮಯ 4:15. ಏನು ಚಿಕ್ಕಮಂಗ್ಳೂರು ಇತ್ತು ಅದೇ ಥರ ಇನ್ನೊಂದು ಊರು, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. 5:15 ಗಂಟೆ ಆಗುತ್ತೆ ಬೆಂಗಳೂರಿಂದ. ಸೊ ನೋಡ್ತಾ ಇದ್ದೀರಾ, ನಮ್ಮ ಗಾಡಿ ರೆಡಿ ಇದೆ, ಹಂಟರು. ಇದರಲ್ಲಿ ರೋಡ್ನ ಇವತ್ತು ಹಂಟ್ ಮಾಡೋಕ್ಕೆ ಹೊರಟಿದ್ದೀವಿ. ತಡ ಮಾಡೋದು ಬೇಡ, ಬನ್ನಿ. ಗುರುಗಳ ಕೆಂಗೇರಿ ಮೈಸೂರು ರೋಡ್ ಸ್ಕ್ಯಾನರ್. ಸ್ನೇಹಿತರೆ, ಇವಾಗ ನಾವು ನೈಸ್ ರೋಡ್ ಟೋಲ್ಗೆ ಬಂದಿದ್ದೀವಿ. ನಾನು ಯಾವಾಗಲೂ ಮೈಸೂರು ಕಡೆ ಹೋಗಬೇಕು ಅಂದರೆ ಯೂಸ್ ಮಾಡೋದು ಇದೇ ನೈಸ್ ರೋಡ್. ಯಾಕಂದರೆ ಬೇಗ ಹೋಗ್ಬೋದು, ಟ್ರಾಫಿಕ್ ಇರಲ್ಲ. ಹಾಗಾಗಿ ನಾನು ನೈಸ್ ರೋಡ್ನ ತೊಗೋತೀವಿ. ಎನರ್ಜಿ ಇಟ್ಕೊಳ್ಳಿ ಎಲ್ರೂ. ಹೊಸ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಎನರ್ಜಿ ಹಾಗೇ ಇರಲಿ. ಆ್ಯಸ್ ಯೂಶುವಲ್, ಯಾರ್ಯಾರು ಮೀಡಿಯಾ ಸ್ಟೇಷನ್ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡೋದನ್ನ ಬರೀಬೇಡಿ. ಆಲ್ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡೋದನ್ನ ದಯವಿಟ್ಟು ಬರೀಬೇಡಿ. ಕನ್ನಡ ಯೂಟ್ಯೂಬರ್ಗಳನ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ, ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನೆನ್ನೆ ಮಳೆ ಆಗಿದ್ರಿಂದ ಬೆಳಗ್ಗೆ ಸ್ವಲ್ಪ ಚಿಲ್ಲಾಗಿದೆ. ರೈಡ್ ಮಾಡೋಕ್ಕೂ ಒಳ್ಳೆ ಮಜಾ ಬರ್ತಾ ಇದೆ. ಏನೋ ಆಗಿದೆಯಲ್ಲಪ್ಪ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ ಹೀಗೆ ಇರಲಿ. ನಾನು ಹೇಳೋದಿಷ್ಟೇ, ಒಂದು ವಿಡಿಯೋ ಮಾಡಬೇಕು ಅಂತಂದರೆ ನೀವು ನೋಡ್ತೀರಾ, ಕೆಲವು ಜನ 1 ನಿಮಿಷನೂ ಕೂಡ ನೋಡಲ್ಲ, 2 ನಿಮಿಷನೂ ಕೂಡ ನೋಡಲ್ಲ. ಆದರೆ ಆ ಒಂದು ವಿಡಿಯೋ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಎಡಿಟಿಂಗ್ನ ಮಾಡಿ ನಿಮ್ಮ ಮುಂದೆ ನಾವು ಪ್ರೆಸೆಂಟ್ ಮಾಡ್ತೀವಿ. ಫೈನ್, ನೋ ಇಶ್ಯೂಸ್. ನಾನು ಮೊದಲೇ ಹೇಳ್ದಂಗೆ ನನಗೆ ತುಂಬ ಸಬ್ಸ್ಕ್ರೈಬರ್ ಬಂದ್ಬಿಡ್ಲಿ, ನಾನು ಒಂದೇ ದಿನಕ್ಕೆ ಫೇಮಸ್ ಆಗಬೇಕು ಅನ್ನೋ ಕಾರಣಕ್ಕೆ ನಾನು ಮಾಡ್ತಾ ಇಲ್ಲ. ಏನಪ್ಪ ಅಂತಂದ್ರೆ, ಈಗ ಬೇರೆ ಈಗ ನೀವುಗಳು ಒಂದು ನಿಮ್ಮ ರಜನ್ ದಿನದಲ್ಲಿ ಪ್ಲಾನ್ಸ್ ಮಾಡ್ತಾ ಇರ್ತೀರ ಇಂಥ ಕಡೆ ಹೋಗ್ಬೇಕು ಅಂತ. ಆ ಒಂದು ಪ್ಲಾನು ನಾನು ಹೋಗಿರೋ ಜಾಗನೇ ಆದರೆ ನಾ ಕೊಡೋಂಥ ಇನ್ಫಾರ್ಮೇಶನ್ ನಿಮಗೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ವಿಡಿಯೋ ಮಾಡ್ತೀನಿ. ಸೊ ಹಾಗಾಗಿ ದಯವಿಟ್ಟು ಪೂರ್ತಿ ಎಲ್ಲ ವಿಡಿಯೋಗಳನ್ನೂ ನೋಡಿ. ನಿಮ್ಗೆ ಇನ್ಫಾರ್ಮೇಶನ್ ಇದ್ದೇ ಇರುತ್ತೆ, ಜಾಗಗಳನ್ನ ನೋಡ್ಬೋದು, ಹೇಗೆ ಹೋಗಬೇಕು ಇದೆಲ್ಲ ನಿಮಗೆ ಗೊತ್ತಾಗುತ್ತೆ. ಬಿಟ್ಟು ಸಂಪೂರ್ಣವಾಗಿ ನೋಡಿ. ನೀವು ಏನಾದರೂ ನಾನು ಹೋಗೋ ಜಾಗಕ್ಕೆ ಹೋಗಿದ್ರೆ ಇದರಲ್ಲಿ ಇನ್ಫಾರ್ಮೇಶನ್ಸ್ ಇರುತ್ತೆ. ಸೊ ಬನ್ನಿ, ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀರಾ ಅಂತ ಜಾಗ ಇನ್ನೂ ಸಸ್ಪೆನ್ಸಲ್ಲಿ ಇಡಲ್ಲ. ಉದಕಮಂಡಲ, ಕನ್ಫ್ಯೂಸ್ ಆಗಬೇಡಿ. ಊಟಿನ ಉದಕಮಂಡಲ ಅಂತ ಕರೀತಾರೆ. ಆ ಊಟಿಗೆ ನಿಮ್ಮನ್ನ ಇವತ್ತು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ತಮಿಳುನಾಡಿನಲ್ಲಿರುವಂತಹ ಊಟಿಗೆ. ಕರ್ನಾಟಕದಲ್ಲಿ ಇನ್ನೂ ಇದೆ ಜಾಗಗಳು ಎಕ್ಸ್ಪ್ಲೋರ್ ಮಾಡೋಕ್ಕೆ. ಆದರೆ ನನಗೆ ಯಾವ್ಯಾವುದು ತೋಚುತ್ತೆ ಆ ಜಾಗಕ್ಕೆ ಕರ್ಕೊಂಡೋಗಿ ತೋರಿಸ್ತಾ ಇದ್ದೀನಿ. ಓಕೆ, ಬನ್ನಿ ಊಟಿಗೆ ಹೋಗೋಣ. ಯಾವ್ಯಾವ ಪ್ಲೇಸ್ ಆಗುತ್ತೆ, ಎಲ್ಲಿ ಉಳ್ಕೋಬೇಕು, ಆದಷ್ಟು ಇನ್ಫಾರ್ಮೇಶನ್ಸ್ನ ಈ ಒಂದು ನಮ್ಮ ಕನ್ನಡ ಚಾನಲ್ ಮೀಡಿಯಾ ಸ್ಟೇಷನ್ ಅಲ್ಲಿ ನಿಮಗೆ ನಾನು ಕೊಡ್ತೀನಿ. ಸ್ನೇಹಿತರೆ, ಬಂಡೀಪುರ ಟೈಗರ್ ರಿಸರ್ವ್ಗೆ ಸ್ವಾಗತ. ಪ್ರಾಣಿಗಳಿಗೂ ಹಿಂಗೇನು ತಿನ್ಸಂಗಿಲ್ಲ, ಸ್ಮೋಕ್ ಮಾಡೋಂಗಿಲ್ಲ, ಡ್ರಿಂಕ್ಸು, ಹಾರನ್ನು, ವೆಹಿಕಲ್ ಸ್ಟಾಪ್ ಮಾಡೋದು, ಓವರ್ಟೇಕು ಮತ್ತು ಕಸ ಎಸೆದ್ರೆ ಇದೆಲ್ಲ ಮಾಡಿದ್ರೆ 1000 ರೂಪಾಯಿ ತನಕ ದಂಡ ಹಾಕ್ತಾರೆ. ದಯವಿಟ್ಟು ಇದೆಲ್ಲ ಗಮನದಲ್ಲಿರಲಿ. ಬನ್ನಿ, ಬಂಡೀಪುರ ಟೈಗರ್ ರಿಸರ್ವ್ಗೆ ನಿಮಗೆ ಸ್ವಾಗತ. ಟೈಗರ್ ರಿಸರ್ವ್ ನಮ್ಮ ಕರ್ನಾಟಕದಲ್ಲೇ ಅತಿ ಹೆಚ್ಚು ಟೈಗರ್ಸ್ ಹುಲಿಗಳಿರೋದು
ಇದೇ ಅರಣ್ಯದಲ್ಲಿ. ಹಾಗಾಗಿ ದಯವಿಟ್ಟು ನೋಡಿ, ಇಲ್ಲಿ ಆನೆ ಕಾಣ್ತದೆ. ವಾವ್, ಮರಿನೂ ಮಲಗಿದೆ ಕೆಳಗೆ. ಅಪ್ಪ, ಅದೃಷ್ಟ ಅಂದ್ರೆ ಇದಲ್ವಾ. ಇಲ್ಲಿ ನೋಡಿ, ಇಲ್ಲಿ ಸ್ನೇಹಿತರೆ ಇಲ್ಲಿ ನೋಡಿ. ಓಹೋ ಮೈ ಗಾಡ್, ಸೀರಿಯಸ್ಲಿ ಸಿಕ್ಕಾಪಟ್ಟೆ ಅದೃಷ್ಟ ಮಾಡಿದೆ. ವಾವ್, ಎದುರುಗಡೆ ರೋಡಲ್ಲೇ ಕ್ರಾಸ್ ಆಯ್ತು ಅದು. ಓ, ಆನೆಗಳು ಇವತ್ತು ಆಕ್ಚುಲಿ ಫ್ರಾಂಕ್ಲಿ ಸ್ಪೀಕಿಂಗ್ ಇಷ್ಟು ಒಂದು ಊಟಿಗೆ ನಾನು ಇದು 3ನೇ ಸರಿ ಇರಬೇಕು, ಬಟ್ ಬೈಕಲ್ಲಿ ಫಸ್ಟ್ ಟೈಮು. ಇಷ್ಟೊಂದು ಆನೆಗಳು ಅಂದ್ರೆ ತಕ್ಷಣಕ್ಕೆ 2 ಆನೆ ಈ ತರ ರೋಡಲ್ಲಿ ಜಿಂಕೆ ಎಲ್ಲ ಸಿಗ್ತಾ ಇರೋದು ಇದೇ ಫಸ್ಟ್ ಟೈಮು, ಸೀರಿಯಸ್ಲಿ. ಸ್ನೇಹಿತರೆ, ಇಲ್ಲಿಗೆ ಮುದುಮಲೈ ಟೈಗರ್ ರಿಸರ್ವ್ ಮುಗಿದಿದೆ ಕಾಡು. ತೊರ್ರಪಲ್ಲಿಲಿ ATM ಏನಾದರೂ ಸಿಗುತ್ತಾ ಅಣ್ಣ? ನಿಮ್ಮೂರಲ್ಲಿ ATM ಸಿಗುತ್ತಾ? ಸಿಕ್ಕಿದ್ರು ATM ಒಳಗಿಂದ ಕ್ಯಾಶು ಬರುತ್ತಾ? ಅಲ್ಲ, ಈ ಊರಲ್ಲಿ ಒಂದು ATM ಇಲ್ಲ ಅಂದ್ರೆ ಹೇಗೆ? ದಯವಿಟ್ಟು ಬರ್ಬೇಕಾದ್ರೆ ಕ್ಯಾಶ್ ತಗೊಬರ್ರಪ್ಪ. ಸ್ನೇಹಿತರೆ, ಇದೆ ಗೂಡ್ಲೂರಿಗೆ ಬಂದಿದ್ದೀವಿ. ಈಗ ಗೂಡ್ಲೂರಿಂದ ಊಟಿಗೆ ಹೋಗ್ಬೇಕು. ಇನ್ನು 36 ಏರ್ ಪಿನ್ ಬೆಂಡೆ ಬರಲಿಲ್ವಲ್ಲ. ತುಂಬ ವರ್ಷ ಆದ್ಮೇಲೆ ಬರ್ತಾ ಇರೋದು, ಮರ್ತೋಗ್ಬಿಟ್ಟಿದ್ದೀನಿ. ನೋಡೋಣ, ಇಲ್ಲಿ ಯಾವುದಾದ್ರೂ ಪೆಟ್ರೋಲ್ ಬಂಕ್ ಸಿಕ್ಕಿದ್ರೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ. ಇರಪ್ಪ ತಂಬಿ, ಹೋಗ್ಬಿಟ್ರಪ್ಪ, ನಿಮ್ಮ ಜಾಗದಲ್ಲಿ ನೀವೇ ಕಿಂಗು. ಸ್ನೇಹಿತರೆ, ಇಲ್ಲೂ ನಿಮಗೆ ರೂಮ್ಗಳು, ಡಾರ್ಮೆಟ್ರಿ ಇದೆಲ್ಲ ಸಿಗುತ್ತೆ ಇಲ್ಲೂ. ಸೊ ಸೀಸನಲ್ಲಿ ನೀವು ಬಂದಾಗ ಒಂದು ಕೆಲಸ ಮಾಡಿ, ಊಟಿಲಿ ರೂಮ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಕಾಸ್ಟ್ ಇರುತ್ತೆ ನಿಮಗೆ, ತುಂಬ ಎಕ್ಸ್ಪೆನ್ಸಿವ್ ಅಲ್ಲಿ. ನೀವು ಗೂಡ್ಲೂರಿಗೆ ಮಾಡ್ಕೊಬಿಟ್ರೆ ಇಲ್ಲಿಂದ 52 ಕಿಲೋಮೀಟ್ರು ಆರಾಮಾಗಿ ಹೋಗಿ ಸುತ್ತಾಡ್ಕೊಂಡು ವಾಪಸ್ ಬಂದು ಸ್ಟೇ ಮಾಡ್ಬೋದು. ಸೊ ಇಲ್ಲಿ ಮಾಡೋದು ನನ್ನ ಪ್ರಕಾರ ಸೀಸನಲ್ಲಿ ಇಲ್ಲೇ ಮಾಡ್ಕೊಳ್ಳಿ, ಬೆಸ್ಟು ನಿಮಗೆ. ಟೈಮ್ ಆವಾಗಲೇ 11 ಗಂಟೆ ಆಯಿತು. ಇಷ್ಟೊಂದು ಟ್ರಾಫಿಕ್ ಇದೆಪ್ಪ. ನೋಡಿ, ಇದೆ ಗೂಡ್ಲೂರು ಬಸ್ ಸ್ಟ್ಯಾಂಡ್. ನಮ್ಮ ಬಸ್ ಸ್ಟ್ಯಾಂಡ್ಗಳೆಲ್ಲ ಹೆಂಗಿರ್ತವೆ, ಇಲ್ಲಿ ಹೆಂಗೈತೆ ನೋಡಿ. ನಮ್ಮೂರೇ ಏನೇ ಹೇಳಿ, ನಮ್ಮೂರೇ ಚಂದ. ಆದ್ರೂ ಕೆಲವೊಂದು ಊರಲ್ಲಿ, ರಾಜ್ಯದಲ್ಲಿ ಅದರದ್ದೇ ಆದಂಥ ಒಂದು ಸ್ಪೆಷಾಲಿಟಿ ಇರುತ್ತೆ. ಅದನ್ನು ನೋಡೋಕ್ಕೆ ಬರಲೇಬೇಕು.
ಓಹೋ, ಇಲ್ಲಿಂದ ಶಬರಿಮಲೆಗೂ ಹೋಗುತ್ತಾ? 500 ಮೀಟ್ರಾ? ಇವನ್ಯಾವನ ಸೆಡೆ ನನ್ನ ಮಗ. ಇಲ್ಲಿ ಯಾವುದೋ ಬೇರೆ ಇರಬೇಕು ಶಬರಿಮಲೆ. ಮತ್ತೆ ಇನ್ನೊಂದು, ಇಲ್ಲೇನಾದರೂ ತಗೋಬೇಕು ಅಂತ ನೀವೇನಾದರೂ ಅಂದ್ಕೊಂಡ್ರೆ ತುಂಬ ಎಕ್ಸ್ಪೆನ್ಸಿವ್ ಇದೆ. ಸೊ ಹಾಗಾಗಿ ಇಲ್ಲಿ ನೀವು ಶಾಪಿಂಗ್ ಮಾಡೋದನ್ನ ಅವಾಯ್ಡ್ ಮಾಡೋದೇ ಒಳ್ಳೆಯದು. 1 to ಡಬಲ್ ರೇಟು. ಏನು ನಮ್ಮ ಕರ್ನಾಟಕದಲ್ಲಿ ಸಿಗದೆ ಇರೋದಾ? ಯಾವುದೇ ನೋಡಿ, ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಗಾರ್ಮೆಂಟ್ಸ್ ಆಗಿರ್ಬೋದು, ಫಸ್ಟ್ ಅಲ್ಲಿಗೆ ಬರೋದು ಬೆಂಗಳೂರಿಗೆ, ಆಮೇಲೆ ಎಲ್ಲ ಕಡೆ ಹೋಗುತ್ತೆ. ಸೊ ಹಾಗಾಗಿ ಅಲ್ಲೇ ತಗೊಳ್ಳಿ. ಇಲ್ಲಿ ತುಂಬ ಕಾಸ್ಟ್ ಜಾಸ್ತಿ ಇದೆ. ಅದ್ರ ಬದಲು ನೀವು ಊಟಿಲಿ ಹೋದರೆ ಲೈಕ್ ಆಬ್ವಿಯಸ್ಲಿ ಸ್ವೆಟರ್ಸು, ಜಾಕೆಟ್, ಮತ್ತು ಸ್ಪೆಷಲ್ಲಾಗಿ ಅಲ್ಲಿ ನಿಮಗೆ ಚಾಕ್ಲೇಟ್ ಸಿಗುತ್ತೆ. ಹೋಮ್ ಮೇಡ್ ಚಾಕ್ಲೇಟ್ ತುಂಬ ಚೆನ್ನಾಗಿರುತ್ತೆ. ಬ್ರೋ ಹಿಂಗೆ ಟ್ರಾಫಿಕ್ಕು ನುಗ್ಗಿಸ್ಕೊಂಡು ಹೋಯ್ತಾ ಇರೋದೆ. ನಾವು ಗೊತ್ತಲ್ಲ ಕರ್ನಾಟಕದವರು, ಅದರಲ್ಲೂ ಬೆಂಗಳೂರಲ್ಲಿ ಇರೋರಿಗೆ ಸದ್ದಿ ಗುದ್ದಿ ನುಗ್ಸಕ್ಕೆ ಕೇಳಬೇಕಾ? ಏನೀಗ ನೋಡ್ತಾ ಇದ್ದೀರಾ, ಪೈನ್ ಫಾರೆಸ್ಟ್ ಆದಮೇಲೆ ನಿಮಗೆ ಸಿಗೋದೇ ಈ ಸ್ಪಾಟು, ಶೂಟಿಂಗ್ ಸ್ಪಾಟ್ ಇದು. ಸೊ ಆಲ್ಮೋಸ್ಟ್ ಮೂವೀಸ್ ಎಲ್ಲ ಇಲ್ಲೇ ಶೂಟ್ ಮಾಡೋದು ಊಟಿಲಿ. ಸೊ ಶೂಟಿಂಗ್ ಸ್ಪಾಟ್ ಅಂತಲೇ ಹೆಸರು. ಇಲ್ಲೂ ಅಷ್ಟೇ ಟಿಕೆಟ್ ಇದೆ, ಟಿಕೆಟ್ ತೊಗೊಂಡು ನೀವು ಮೇಲೆ ಹೋಗ್ಬೇಕು. ಸ್ನೇಹಿತರಲ್ಲಿ ಏನು ನೋಡ್ತಾ ಇದ್ದೀರಾ, ಇದೇ ಪೈನ್ ಫಾರೆಸ್ಟು. ತಗೊಂಡು ಹೋಗಿರ್ತಾರೆ. ಸೊ ಸ್ನೇಹಿತರೆ, ನಾನಿವತ್ತು ಸ್ಟೇ ಮಾಡ್ತಾ ಇರೋವಂಥ ಜಾಗ ಬಂದು ಊಟಿ ಹನಿ ಹಟ್ಸ್ ಅಂತ. ನೀವು ಗೂಗಲ್ ಮ್ಯಾಪಲ್ಲಿ ಟೈಪ್ ಮಾಡಿದ್ರೆ ಸಿಗುತ್ತೆ. ವೆದರ್ ಅಂತೂ ಸಮಾಗಿದೆ ಗುರು. ಇಲ್ಲಿ ಒಂದು ಕಡೆ ಈ ವಡೆ ಬಜ್ಜಿ ಎಲ್ಲ ಮಾಡ್ತಾರೆ, ಸಾಕಾಗಿ ಮಾಡ್ತಾರೆ ಮಾತ್ರ. ಹುಡುಕ್ತಾ ಇದ್ದೀನಿ ಎಲ್ಲಿ ಅಂತ, ಸಿಗ್ತಾ ಇಲ್ಲ. ಸೊ ಇಲ್ಲಿ ನಿಮಗೆ ಬೇಜಾನ್ ಹೋಟ್ಲುಗಳು ಸಿಗ್ತದೆ, ಹಾಗೆ ಬೇಜಾನ್ ಬ್ಲೇಡ್ಗಳಿರುತ್ತೆ. ನೋಡಿಕೊಂಡು ಫಸ್ಟೇ ಬುಕ್ ಮಾಡಿ. ನಾನು ಆ್ಯಕ್ಚುಲಿ ಟ್ರೀಬೋ, ಗೋ ಐಬಿಬೋ ಎಲ್ಲದರಲ್ಲೂ ಚೆಕ್ ಮಾಡಿಬಿಟ್ಟೆ. ಅಗೋಡ ಎಲ್ಲ ಗೇಮೇ ಕಮ್ಮಿ ಅಂತ ತೋರಿಸ್ತಾರಷ್ಟೇ. 25% ಡಿಸ್ಕೌಂಟು, 35% ಡಿಸ್ಕೌಂಟು ಅಂತ. ಮಣ್ಣು ಇಲ್ಲ, ದಯವಿಟ್ಟು ಯಾಮಾರ್ಬೇಡಿ. ಕೊನೆಗೆ ಅದೇ ರೇಟ್ ಬರುತ್ತೆ, 7, 8. ಅದು ಯಾವುದೋ ನೋಡಿದೆ 13,000, 20,000, 25,000. ಮೈ ಗಾಡ್. ಓಕೆ, ನಮ್ಮ ಪೆಟ್ರೋಲ್ ಬಂಕ್ ಸಿಕ್ತು. ಸೊ ಊಟಿ ಬಂತು ಅಂತ ಅರ್ಥ. ಒಳಗಡೆ ಆಲ್ಮೋಸ್ಟ್ ಅಲ್ಲಿ ಎಂಟರ್ ಆಗಿದ್ದೀವಿ ಅಂತ ಅರ್ಥ. JSSದು ಆಯುರ್ವೇದಿಕ್ ಏನು ಕಾಲೇಜು ಏನೋ ಇದೆ, ಒಟ್ಟಿನ JSS ಅವ್ರದ್ದು ಇದೆ ಕಾಂಪೌಂಡಲ್ಲಿ. ನಮ್ಮೂರಿಗೆ ಬಂದಷ್ಟು ಖುಷಿ ಆಗ್ಬಿಡುತ್ತೆ ಅದನ್ನು ನೋಡಿದ್ರೆ. ಮತ್ತು ಇಲ್ಲಿ ಸುಮಾರು ಜನ ಕನ್ನಡ ಮಾತಾಡ್ತಾರೆ. ಕನ್ನಡ ಮಾತಾಡೋಲ್ಲ ಅಂತೇನಿಲ್ಲ, ಸುಮಾರು ಜನ ಮಾತಾಡ್ತಾರೆ ಕನ್ನಡ. ಅಣ್ಣ ಇವತ್ತೆಲ್ಲ ಹೋಗಲ್ಲ ಅವನು, ನಾವೇ ಹೋಗ್ಬಿಡವ. ಏನು ಆರನ ಏನು ಬರೋದು, ಅಂಗಡಿತಾವನೆ ಜಾಸ್ತಿ ಆಗ್ಬಿಟ್ರು. ಸೀಸನಲ್ಲಿ ಏನು ಕತೆ ನೋಡಿ, ಇನ್ನೂ ನಿಂತ್ಕೊಂಡೇ ಹೋಯ್ತಾವ್ರಪ್ಪ ಕಾರಲ್ಲಿ. ಮೂವ್ಮೆಂಟೇ ಆಗಲ್ಲ. ಸ್ನೇಹಿತರೆ, ಬಂದಿದ್ದೀವಿ, ಊಟಿಗೆ ಎಂಟ್ರ್ ಆಗಿದ್ದೀವಿ. ನಮ್ಮ ರೂಮ್ಗೆ ಹೋಗ್ಬೇಕು. ಅಯ್ಯಪ್ಪ, ಎಲ್ಲಿ ತನಕ ಬ್ಲಾಕ್. ಓ ಮೈ ಗಾಡ್, ಆಯಿತು ಕತೆ ಹಿಂಗಾದ್ರೆ. ದೇವರೇ ಗತಿ. ಸೀರಿಯಸ್ಲಿ ಬೆಂಗಳೂರಲ್ಲಿ ಮೋದಿ ಬಂದಾಗಲೂ ಈ ಥರ ಟ್ರಾಫಿಕ್ ಇರಲಿಲ್ವಲ್ಲಪ್ಪ. ಆ ಥರ ಟ್ರಾಫಿಕ್ಕು ಏನು ನಿಂತ್ಕೊಂಡೇ ಅವರೇ ನೋಡಿ. ಏನು ಒಳ್ಳೆ ಹಾವು ಆಂಜನೇಯನ ಬಾಲ ನಿಂತವ್ರಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ, ಮುಂದೆ ಹೋಗಿ ನೋಡೇ ಬಿಡೋಣ ಸೀನ್. ಯಾಕೆ ಇಷ್ಟೊಂದು ಜನ ನಿಂತವ್ರಲ್ಲ? ಇರೋಣ ಹೋಗ್ಬಿಡ್ತೀನಿ.
ಬಕ್ಕು ಅಂತ ನುಗ್ತಾ ಇದ್ರಲ್ಲ ಸುಮ್ಮನೆ. ಥ್ಯಾಂಕ್ ಯು ಸರ್. ಗುರು ಎಂಟ್ರೆನ್ಸಲ್ಲೇನೆ. ಅಯ್ಯೋ ಹೋಗಪ್ಪ, ನಾನು ಹೋಗೋದೆಲ್ಲ ಸ್ವಲ್ಪ ಹೊತ್ತು. ಹೆಂಗೆ ನಿಂತವ್ರು ನೋಡಿ ಅಲ್ಲಿ. ನೋಡಿ ಸ್ನೇಹಿತರೆ, ಟ್ರಾಫಿಕ್ಕು ಊಟಿಲಿವೆ. ಇನ್ನು ಹೆಂಗೆ ಜಾಗಗಳನ್ನ ನೋಡೋದಿಲ್ಲ, ಈ ಥರ ಆಗುತ್ತೆ. ಹಾಂ, ಇಲ್ಲಪ್ಪ, ಕರ್ನಾಟಕದ ಒಂದು ಗಾಡಿ ಕಾಣ್ತಾ ಇಲ್ಲ. ಕೆ ರಿಜಿಸ್ಟ್ರೇಷನ್ ಹಂಗೆ ಅಂತ ಇದ್ದಂಗೆ ಗೊತ್ತು. 25 ಅಣ್ಣೆ ಒಡಿ ಬಿಡುಂಗು ಅಣ್ಣೆ. ನಮ್ಮೂರಲ್ಲೆಲ್ಲ ಬಸ್ ಹೋಗಕ್ಕೆ ಮಾಡೋರೆ ಈ ಥರ ಜಾಗನ. ಇಲ್ಲಿ ಬೈಕ್ ಹೋಗಕ್ಕೆ ಮಾಡಿದ್ರು. ಆಹಾ, ಸೂಪರ್ ಗುರು, ಸೂಪರ್. Cause I don't give a fuck what you say. Yeah, I'ma do shit my way. So you can go kick rocks, I'ma stack bricks up, build what I want to make. Yo, I got a lot of shit to say, so I'ma do this every day. I'll be writing things until I'm fucking buried in my grave. 6 feet deep under, but my body won't decay. Cause my messages are timeless, so they'll put them on display. Oh yeah, I rap with a certainty, I have a sense of urgency. ನಾವು ಗಾಡಿ ಮಲಿಕಳ ಗಾಡಿ ತಗೊಬಿಟ್ಟವನೇ. ಟ್ರಾಫಿಕಲ್ಲಿ ಹೋಗೋಕ್ಕಾಯ್ತಲ್ಲ, ಏನಿಲ್ಲ. ಹೋಗೋ. ಅಯ್ಯೋ, ಯಾರು ಏನು ಹೇಳಲ್ಲ ಗುರು. ಇಲ್ಲಿ ಮುನ್ನಾಡಿ ಹುಡುಂಗು ಅಂತಾರೆ. ಮುನ್ನಾಡಿ ಬಿಟ್ಬಿಟ್ಟು ಎಲ್ಲಿ ಹೋಗೋದಂತೆ. ಸ್ನೇಹಿತರೆ, ಬರ್ಬೇಕಾದ್ರೆ ಏನು ಪೆಟ್ರೋಲ್ ಬಂಕ್ ಕಾಣ್ತು. ನಿಮ್ಮ ಫ್ಯೂಯಲ್ನ ಅಲ್ಲೇ ತುಂಬಿಸ್ಕೊಬಿಡಿ. ಇನ್ನು ನೆಕ್ಸ್ಟ್ ಪೆಟ್ರೋಲ್ ಬಂಕ್ ಸಿಗೋದೇ ಒಂದು 20-22 ಕಿಲೋಮೀಟರ್ ಆದ್ಮೇಲೆ. ಸೊ ಹಾಗಾಗಿ ಎಂಟ್ರಿ ಆಗ್ತಾ ಇದ್ದಂಗೆ ಲೆಫ್ಟಲ್ಲಿ ಪೆಟ್ರೋಲ್ ಬಂಕ್ ಕಾಣುತ್ತೆ, ಅಲ್ಲೇ ಹಾಕ್ಸ್ಕೊಬಿಡಿ. ಈಗ ನಾನು ವಾಪಸ್ ಹೋಗಿ ಮತ್ತೆ ಕೆಳಗಿಳಿತಾ ಇದ್ದೀನಿ. ಮುಂದೆ 22 ಕಿಲೋಮೀಟರ್ ಅಂತೆ ಪೆಟ್ರೋಲ್ ಬಂಕ್ ಇರೋದು. ಅಯ್ಯೋ, ಭಯಂಕರ ಟ್ರಾಫಿಕ್ ಅಪ್ಪ ಇಲ್ಲಿ. ಬೇಜಾರಾಗ್ಬಿಡ್ತು. ಆಗ್ಬಿಟ್ಟೆ ನಾನಂತೂ ಇಲ್ಲಿ ಟ್ರಾಫಿಕ್. ಸ್ನೇಹಿತರೆ, ಈಗ ನಾವು ಊಟಿ ಸಿಟಿ ಟೌನ್ ಏನಿದೆ ಅಲ್ಲಿ ರೌಂಡ್ ಹೊಡಿತಾ ಇದ್ದೀವಿ. ಸೊ ಇಲ್ಲಿ ಬಂದರೆ ನಿಮಗೆ ಲೈಕ್ ಶಾಪಿಂಗ್ ಸ್ಟ್ರೀಟ್ ಅಂತ ಹೇಳ್ಬೋದು. ನೀವೇನಾದರೂ ಶಾಪಿಂಗ್ ಮಾಡಬೇಕು ಅಂತಿದ್ರೆ ನೋಡಿ, ಇದೇ ಜಾಗ ಅದು. ರೆಸ್ಟೋರೆಂಟ್ಸು, ಶಾಪಿಂಗು ಮತ್ತು ಚಾಕ್ಲೇಟ್ಸ್ ಎಲ್ಲ ಇಲ್ಲೇ ಸಿಗೋದು ನಿಮಗೆ. ಅದೇ ಇದು ಬಂದು ಶಾಪಿಂಗ್ ಸ್ಟ್ರೀಟ್ ಇದು ಕನ್ಫರ್ಮ್. ನೀವು ಬಂದಾಗ ಏನಾದರೂ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಮಾಡಿ. ಬಟ್ ನನ್ನ ಪ್ರಕಾರ ನಾನು ಅವಾಗಲೇ ಹೇಳ್ದಂಗೆ ರೇಟ್ಸ್ಗಳು ಜಾಸ್ತಿ ಇಲ್ಲಿ. ಮತ್ತು ಇಲ್ಲಿ ಪ್ಯೂರ್ ನಿಮಗೆ ನೀಲಗಿರಿ ಎಣ್ಣೆ ಸಿಗುತ್ತೆ, ಪ್ಯೂರ್.
ಸೊ ಇಲ್ಲಿಂದ ಮುಂದಕ್ಕೆ ಹೋದರೆ ಬೋಟ್ ಹೌಸ್ ಸಿಗುತ್ತೆ ಫ್ರೆಂಡ್ಸ್. ಕಾಣ್ತಾ ಇದೆ ನೋಡಿ, ಬೋಟ್ ಹೌಸ್ ಅಂತ ಹಾಕಿದೆ. 1 ಕಿಲೋಮೀಟ್ರ್ ಏನೋ ಇದೆ. ಸ್ನೇಹಿತರೆ, ನಾನು ಸಂಜೆಯಿಂದ ಹೇಳಿದಾಗೆ ನಾನು ಎಲ್ಲಿ ಸ್ಟೇ ಮಾಡಿದೆ ಅಂತ ನಿಮಗೆ ಹೇಳಿರಲಿಲ್ಲ. ಸೊ ನೋಡಿ, ಇದೆ ಊಟಿ ಹನಿ ಹಟ್ಸ್ ಮೇಲಿದೆ, ಊಟಿ ಹನಿ ಹಟ್ಸ್. ಸೊ ಇಲ್ಲೇ ನಾನು ಸ್ಟೇ ಆಗಿದ್ದು. ಸೊ 700ಗೆ ನನಗೊಂದು ಟೆಂಟ್ ಕೊಟ್ಟಿದ್ದಾರೆ. ಓಕೆ ಫೈನ್, ತುಂಬ ಬೆಚ್ಚಗಿದೆ, ಆರಾಮಾಗಿದೆ. 700ಗೆ ಸಿಂಗಲ್ ಆಕ್ಯುಪೆಂಟ್, ತುಂಬ ಚೆನ್ನಾಗಿದೆ. ನೋಡಿ ಒಂದ್ಸರಿ ತೋರಿಸ್ತೀನಿ. ಸಾರಿ, ಇದೇ ಆ ಜಾಗ. ಊಟಿ ಹನಿ ಹಟ್ಸ್. ನೀವೇನಾದರೂ ನೆಕ್ಸ್ಟ್ ಊಟಿಗೆ ಬಂದರೆ ದಯವಿಟ್ಟು ಇಲ್ಲಿಗೆ ಬನ್ನಿ. ಚೆನ್ನಾಗಿದೆ, ಹಾಸ್ಪಿಟ್ಲಿಟಿ ಇಲ್ಲ ತುಂಬ ಚೆನ್ನಾಗಿದೆ. ನನಗೆ ಅರೇಂಜ್ ಮಾಡಿ ನೀಟಾಗಿ ಟೆಂಟ್ನ ಕೊಟ್ಟಿದ್ದಾರೆ. ಮೇಲ್ಗಡೆ ನನ್ನ ಟೆಂಟಿಗೆ ನಿಮಗೆ ಒಂದು ಟೂರ್ ಕೊಡ್ತೀನಿ, ಆವಾಗಲೇ ತೋರಿಸಿರಲಿಲ್ಲ. ಸೊ ಇವಾಗ ಟೆಂಟ್ದು ಒಂದು ಟೂರ್ ನಾನು ನಿಮಗೆ ಕೊಡ್ತೀನಿ. ಬನ್ನಿ, ಇಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಸೊ ನನ್ನ ಟೆಂಟ್ ಇರೋದು ಟೆರೆಸಲ್ಲಿ, ಬನ್ನಿ ತೋರಿಸ್ತೀನಿ. ಸೊ ಇದು ಡಾಮೆಟ್ರಿ, ಮೇಲ್ಗಡೆ 2 ಟೆಂಟ್ ಸಿಗುತ್ತೆ. ಸೊ ಇದೊಂದು ಟೆಂಟು, ನಾನಿರೋದು ಈ ಟೆಂಟು. ಸೊ ಇದು ನನ್ನ ಟೆಂಟು. ಬನ್ನಿ ಒಳಗಡೆ ನೋಡೋಣ. ಸೊ ಸ್ನೇಹಿತರೆ, ನಾನು ಇವತ್ತು ಸ್ಟೇ ಮಾಡ್ತಾ ಅಂತ ಟೆಂಟು ಇದೇನೆ. ಬ್ಲ್ಯಾಂಕೆಟ್ ಕೊಟ್ಟಿದ್ದಾರೆ, ಪಿಲ್ಲೋ ಇದೆ, ಆರಾಮಾಗಿ ಒಬ್ಬರು ಮಲಗ್ಬೋದು. ಇಲ್ಲಿಂದ ವ್ಯೂ ತೋರಿಸ್ತೀನಿ ಬನ್ನಿ. ಮಸ್ತಾಗಿದೆ ವ್ಯೂ. ಆ್ಯಕ್ಚುಲಿ ನಾಳೆ ಬೆಳಗ್ಗೆ 7 o'clock ನಾನು ಚೆಕ್ಔಟ್ ಮಾಡಬೇಕು. ಸೊ ಬೆಳಗ್ಗೆ ಎದ್ದು ನಿಮಗೆ ಈ ಒಂದು ವ್ಯೂನ ತೋರಿಸ್ತೀನಿ. ಅದ್ಭುತವಾಗಿದೆ, ಸೀರಿಯಸ್ಲಿ.